ಮಾಲಾಶ್ರೀ ಅವರು ಮದುವೆ ಆದ ಮ್ಯಾಗ ಒಟ್ಟು ಯಾವ ಸ್ಟೇಜಿಗೂ ಬಂದಿರಲಿಲ್ಲ. ಇವತ್ತು ಈ ಬೈಲು ಹೊಂಗಲದ ನಮ್ಮ ಗುರುಗಳ ಸ್ಟೇಜ್ ಮೇಲೆ ಬಂದು ನಿಂತೀವಿ. ಇದ ಫಸ್ಟ್ ಹಾಡಕತ್ತಾರ. ಭಾಳ ದಿನ ಆದ್ಮ್ಯಾಗ ಎಲ್ಲರ ಮಿಸ್ಟೇಕ್ ಇದ್ರೆ ಕ್ಷಮೆ ಇರಲಿ. ರೆಡಿ? ಹಾಂ, ಅದ್ರಾಗ ಆರಾಮ್ ಇಲ್ಲ ಅವರಿಗೆ. ರೆಡಿ? ಹಾಂ. ಇವತ್ತು ಬಾಳು ಬೆಳಗುಂದಿ ದೇವಸ್ಥಾನದ ಒಬ್ಬ ಮಗ, ಜೊತೆಗೆ ಬಾಳು ಬೆಳಗುಂದಿಕ್ಕಿಂತಲೂ ಕೂಡ ಮಾಲಾಶ್ರೀಗೆ ತುಂಬ ಜಾಸ್ತಿ ಫ್ಯಾನ್ ಅದಾರ ಅಂದ್ರೆ ನಾ ಇಲ್ಲಿ ನೋಡಿದ್ದೆ ಗೊತ್ತಾಯಿತು. ಮಾಲಾಶ್ರೀ ಮುಂದೆ ಬಾಳು ಬೆಳಗುಂದಿ ಜೀರೋ, ಮಾಲಾಶ್ರೀ ಹೀರೋ ಆಗಿಬಿಟ್ಲು. ಇವ್ರು 100% ಜೋಡಿ ನಂಬರ್ 1 ವಿನ್ ಆಗಿ ಈ ಜಗಕ್ಕೆ ಮತ್ತೆ ಬರಲಿ ಅನ್ನುವಂಥದ್ದನ್ನು ನಾವು ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ, ಯಾಕೆಂದರೆ ಶಿವದ ಮೇಲೆ ಯಾರು ಕುಂತಿರ್ತಾರ? ಶಿವದ ಮೇಲೆ ಯಾರು ಕುಂತಿರ್ತಾರೆ? ಕರೆಕ್ಟ್ ಹೇಳ್ರಿ ನೀವು. ಯಾರು? ದೇವಿ ಕುಂತಿರ್ತಾಳೆ, ಹೌದಿಲ್ಲ? ಹಂಗಿದು ಶಿವ ದೇವಿ ಮ್ಯಾಲೆ ಕುಂತೈತಿ, ಅದಕ್ಕೆ ಇದು ಗಾಡಿ ಓಡಾತೈತಿ ಅಂತ ಅರ್ಥ. ಇಷ್ಟ ಇದ್ರದ್ದು ಬೇರೆದ್ದೇನಿಲ್ಲ. ಜೋಡಿಯಾಗಿ ಜೋಡಿ ನಂಬರ್ 1 ಆಗಿ ಯಾವ ರೀತಿಯ ಗಿಲ್ಲಿ ಇಲ್ಲಿ ಬಂದೋದ, ಮುಂದಿನ ಸಲ ಇವರು ಜೋಡಿ ನಂಬರ್ 1 ಆಗಿ ತಾಯಿ ಆಶೀರ್ವಾದದಿಂದ ಖಂಡಿತವಾಗಿಯೂ ಬರ್ತಾರೆ ಅನ್ನುವಂಥದ್ದನ್ನು ಹಾರೈಸ್ತಾ, ಅವ್ರಿಗೀಗ ಗೌರವ ಸನ್ಮಾನವನ್ನು ಮಾಡಿ ತವ್ರ ಮನೆ ಉಡುಗೊರೆಯನ್ನು ಮಾಲಾಶ್ರೀ ತಂಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಚೆಕ್. ಈಗ ಖಂಡಿತವಾಗಿಯೂ ಕೂಡ ಅಪ್ಪಾಜಿಯರ ಆಶೀರ್ವಾದ ಆಯಿತು. ಜೋಡಿ ನಂಬರ್ ಈಗಾಗಲೇ ಪ್ರೊಮೋ ಶೂಟಿಂಗ್ ಆಗೈತಿ. ಈಗ ಇನ್ನೇನು ವೇದಿಕೆಗೆ ಅವರು ಎಂಟ್ರಿ ಆಗ್ತಾರೆ ಅಷ್ಟೇ. ಸೊ ಶೂಟಿಂಗ್ ಇದೆ ಈ ಸತಿ ಶಾರ್ಟ್ಲಿ. ಸೊ ಆ ಶಾರ್ಟ್ಲಿ ಶೂಟಿಂಗ್ನೊಳಗೆ ಈ ವೇದಿಕೆ ಕ್ಲಿಪ್ ಕೂಡ ಸೊ ಬರಲಿ ಅನ್ನೋದೇ ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ, ಈಗ ಪ್ರೀತಿಯಿಂದ ಪೂಜ್ಯರ ಆಶೀರ್ವಾದ ಜೊತೆಗೆ ಒಂದು ಸತ್ಕಾರದ ಕಾರ್ಯಕ್ರಮ. ಎಸ್ ಮ್ಯೂಸಿಕ್ ಅವ್ರು ಹಾಡಿದ ಸಾಂಗೆ. ಚೆಕ್. ಮನೆಯ ಮಗಳಾಗಿ ಉಡುಗೊರೆಯನ್ನು ನೀಡಿ ಆಗಲೇ ನಾನು ನಿಮ್ಗೆ ಹೇಳಿದೆ, ನಾ ಭಾಳ ವಿಶೇಷವಾಗಿ ಇವತ್ತಿನ ದಿವಸ ಬರೀ ಇವರಷ್ಟೇ ಜಿ ಕನ್ನಡದೊಳಗಲ್ಲ, ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಜಿ ಕನ್ನಡದಿಂದ ನನಗೆ ನಮ್ಮ ಡೈರೆಕ್ಟರ್, ನನ್ನ ಗುರುಗಳು ಶರಣೈ ಸರ್ ಒಂದು ಫೋನ್ ಮಾಡಿಬಿಟ್ಟು ಜೋಡಿ ನಂಬರ್ಗೆ ಸೆಲೆಕ್ಟ್ ಆಗಿರುವಂಥ ಈ ಜೋಡಿಗಳಿಗೆ ಬೈಲು ಹೊಂಗಲದ ಎಲ್ಲ ಕಲಾಭಿಮಾನಿ ದೇವರುಗಳ ಒಂದು ಕ್ಲಿಪ್ಪನ್ನು ಸ್ಪೆಷಲಾಗಿ ಮಾಡಿ ಹಾಕುವಂತ. ಹಾಗಾಗಿ ನಾನೊಂದು ಸ್ಪೆಷಲ್ ಕ್ಲಿಪ್ ಮಾಡಿಸ್ತೀನಿ ಸದ್ಯಕ್ಕೆ. ನೀವೆಲ್ಲ ಇಷ್ಟು ಜನ ಬಾಳು ಬೆಳಗುಂದಿಯರ ಅಭಿಮಾನಿಗಳು ಎಷ್ಟು ಜನ ಇದ್ರು ಒಂದ್ಸಲ ಸೌಂಡ್ ಬರಲಿ. ಈಗ ಒಂದು ಕ್ಲಾರಿಫಿಕೇಶನ್ ತೊಗೊಂಡ್ಬಿಡ್ತೀನಿ. ಈಗ ಇದೊಂಚೂರು ಲೈಟ್ ಡೌನ್ ಮಾಡೋಕ್ಕಾಗತ್ತಾ? ಎಸ್ ಸಂಗು ಇಲ್ಲಿ ಬಂದು ನಮ್ಮ ಹುಡುಗರದು ಈ ಕಡೆ ಎರಡು ಒಂದೇ ಸಲ ಬಾಳುನ ಹೆಸರನ್ನ ನೀವೆಲ್ಲರೂ ಕೂಡ ಬಾಳು ಬಾಳು ಅಂತ ಒಂದು ಸಲ ಕ್ಲಾರಿಟಿಯಾಗಿ ಹೇಳಬೇಕು. ಆ ಸೌಂಡ್ ಪೂರ್ತಿ ಬೆಂಗಳೂರು ಜಿಗ್ ಮುಟ್ಟಬೇಕು. ಓಕೆ, ರೆಡಿನಾ ಎಲ್ಲರೂ? ರೆಡಿ? 1 2 3 ಸ್ಟಾರ್ಟ್. ಬಾಳು. ಇನ್ನ ಬರೋಲ್ಲ ಸೌಂಡ್ ಬರೋಲ್ಲ ನನಗೆ. ಹೆಂಗಂದ್ರೆ ಈ ಸೌಂಡ್ಕ್ಕಿಂತ ನಿಮ್ಮ ಸೌಂಡ್ ಬರಬೇಕು, ಜೋಶ್ ಬರ್ಬೇಕು. ಈ ಕಡೆ ಹುಡುಗರು ರೆಡಿನಾ? ಆ ಕಡೆ ತಗೋ, ಇದು ಅಲ್ಲಿ ಕರೆಕ್ಟಾಗಿ ಜೂಮ್ ಹಾಕೋ. ಆ ಕಡೆ ಅಷ್ಟು ಹುಡುಗರಿಗೆ ರೆಡಿನಾ? ಆ ಭಾಗದವ್ರು ರೆಡಿನಾ? ಕೈ ಎತ್ತಿ ಜೋರಾಗಿ, ಕೈ ಎತ್ತಿ ಒಂದ್ಸಲ. ಸ್ಟಾರ್ಟ್. ಜೋರ. ಈ ಕಡೆ ಬರೋಲ್ಲ, ಈ ಸೈಡ್ಗೆ. ರೆಡಿ? ಕೈ ಎತ್ತಿ ಮ್ಯಾಗ. ಸೂಪರ್, ಬರ್ರಿ. ಎಸ್ ಇನ್ನೊಂದು ಸ್ವಲ್ಪ. ರೆಡಿನಾ? ಈಗ ಇಬ್ರು ಸೇರ್ಕೊಂಡು ರೆಡಿನಾ ಎಲ್ಲರೂ? ಒಂದೇ ಸಲ ಸ್ಟಾರ್ಟ್. ಹಂಗ ಮಾಲಾಗ ಒಂದ್ಸಲ. ಸೊ ಮಾಲಾಶ್ರೀ ಅವರು ಕೂಡ, ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಕೂಡ ಜೊತೆಯಾಗಿ ಸಾಥ ಕೊಡ್ತಿದ್ರೆ, ಮಾಲಾಶ್ರೀ ಅವರಿಗೆ ಮಾಲಾ ಅಂತ ಹೋಗಿ. ರೆಡಿನಾ ಎಲ್ಲರೂ? ರೆಡಿ? ಮಾಲಾ. ನಮ್ಮ ತಾಯಂದ್ರ ಸುಮ್ ಕುಂತಿರವ. ಈಗ ಕ್ಲಿಪ್ಗಳನ್ನು ಎಲ್ಲದ್ರ ತಗೊಂಡ್ರನ? ಇನ್ನೊಂಚೂರು ಏನಾರು ಬೇಕಾ ನಿಮ್ಗೆ? ಇರಲ್ಲ. ಈಗ ಒಂದು ಸಾಂಗ್ ಬರ್ತಿ ಸದ್ಯಕ್ಕೆ. ಒಂದು ಸಾಂಗ್ ಆಡ್ತಾರೆ ಇಬ್ರು ಡ್ಯೂಯೆಟ್ ರೌಂಡಲ್ಲಿ. ಸೊ ನೀವು ಕೋಲ್ಡ್ ಫೈರ್ ರೆಡಿ ಇಟ್ರಿ? ಓಕೆ, ಸ್ಟಾರ್ಟ್. ಈಗ ಇದು ಆದ ಬಳಿಕ ಸತ್ಕಾರದ ಕಾರ್ಯಕ್ರಮ ನೆರವೇರೋಣ. ಈಗ ಅಪ್ಪಾಜಿಯವರು ಇಲ್ಲೇ ನಿಲ್ಬೇಕು, ಎಲ್ಲ ಕಲಾವಿದರು ಇಲ್ಲೇ ನಿಂತು ಬಿಡ್ರಿ ಮೇಲ್ಗಡೆ. ನೀವು ಜೋಡಿಗಳು ಬರಲಿ ಒಂದ್ಸಲ, ಬರಲಿ. ನಮ್ಮ ಡೈಮಂಡ್ ಕ್ವೀನ್ ಮಾಲಾ ಅವರು ಹಾಗೆ ನಮ್ಮ ಬಾಳು ಬೆಳಗುಂದಿಯವರು ಬರ್ಬೇಕಿಲ್ಲಿ. ಸೊ ಈಗ ಒಂದು ಸಾಂಗ್ ಹಾಡ್ತಾರೆ ಈ ಸದ್ಯಕ್ಕೆ. ಆ ಸಾಂಗಿನ ಕ್ಲಿಪ್ಪು ಸೊ ಜಿ ಕನ್ನಡಕ್ಕೆ ರೀಸ್ ಆಗುತ್ತೆ. ನಮ್ಮೆಲ್ಲ ಕಲಾವಿದರು ವೇದಿಕೆ ಮೇಲೆ ಹೀಗೆ ನಿಲ್ಬೇಕಂತ ಅವ್ರಲ್ಲಿ ಕೂಡ ನಾನು ವಿನಂತಿ ಮಾಡ್ತೀನಿ. ಈಗ
ರೆಡಿ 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 ಆಯ್ತು. ನಮ್ಮ ಬಾಳು ಬೆಳಗುಂದಿ ಅವರು ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಜೊತೆಯಾಗಿ ಹಾಡಿದ್ದು ಕೇಳಿ ಬಾಳ ವರ್ಷ ಅಂದ್ರೆ 1.5 ವರ್ಷ ಅಲ್ಲ, ಖಂಡಿತ 1.5 ವರ್ಷ ಅಂದ್ರೆ ನಮಗೆ ಭಾಳ ವರ್ಷದಂಗ ಆಯ್ತು. ಈಗ ಪೂಜ್ಯರ ಆಶೀರ್ವಾದ ಜೊತೆಯಾಗಿ ನೀವು ಎಲ್ಲ ಸಿಕ್ಕಿದ್ದು ಆಕೆ ಹಾಡೋದು ಬಿಟ್ರು ಡ್ಯಾನ್ಸ್ ಮಾಡೋದು ಬಿಟ್ಟಿಲ್ಲ ನೋಡ್ರಿ ಇನ್ನು. ಅದು ಸ್ಟೇಜ್ ಮೇಲೆ ಬಂದು ಕುಂಡಂಗ್ ಹೊರಗೆ ಬರುತ್ತೆ. ನಿನ್ನ ಡ್ಯಾನ್ಸ್ ನೋಡಿ ಅಜ್ಜಾರ ಹಿಂದೆ ಬಂದ್ರೆ ಒಳ್ಳೆ ಬಂದುಬಿಟ್ರು ಅವರು. ಹಬ್ಬ ಥ್ಯಾಂಕ್ ಯು. ಖುಷಿ. ಎಸ್, ದಯವಿಟ್ಟು ಒಂದು ಗೌರವದ ಸನ್ಮಾನ. ಇಲ್ಲಿ ತಾವೆಲ್ಲ ಕೇಳ್ರಿ. ತಮ್ಗುಡ್ರ ಹೌದ, ಲವ್ ಮಾಡಿದ್ಯ ನಾನೊಂದು ತಪ್ಪ. ಕಾಲೇಜ್ಗೆ ಹೋಗ್ತೀನಿ ಅಂತ ಮನೆಯಾಗಿ ಹೇಳಿ ಬಂದ್ಯಾನಪ್ಪ. ಹುಡುಗಿ ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಪ್ಪಸಪ್ಪ. ನನ್ನ ಬಕ್ರಾ ಮಾಡಿ ನನ್ನ ಗೆಳೆಯನ ಕೂಡ ಓಡ್ ಹೋದ್ಲು ಗಪ್ಸುಪ್ಪ, ಓಡ್ ಹೋದ್ಲು ಗಪ್ಸುಪ್ಪ. ಓಕೆ, ಟ್ರ್ಯಾಕ್ ಸರ್. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ, ಬಾಗಿಟ ನೋಡಿ ಕಣ್ಣ ಹೊಡೆದಾಳೋ, ಪಾರ್ಲೆ ಬಿಸ್ಕೀಟ ತಿನ್ನಿಸೊಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ. ನಾ ಒಲ್ಲೆಂದ್ರು ಲವ್ ಮಾಡ್ಯಾಳೋ, ಹಗಲು ರಾತ್ರಿ ಅನ್ನದ ನನ್ನ ಕಾಡ್ಯಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ. ನಮ್ಮೂರಿಂದ 4 ಕಿಲೋಮೀಟರ, ಆ ಮನಸ್ಸ ಇಲ್ಲ ಬದುಕಕ ಚೂರ. ಅದಕ್ಕ ಕುಡಿತೀನಿ ದಿವಸಕ 2 ಕ್ವಾಟರ. ಆ ಗೆಳ ದೂರ ಮರತಳ ಪೂರ, ಯಾರಿಲ್ಲ ಆಸರ ಆಗೈತಿ ಬಾಳ ಬ್ಯಾಸರ. ಆಗತೀನಂತ ಹೇಳಿದ್ದು ಸೂಜಿಗಿದಾರ, ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ. ಬಾಗಿದ ನೋಡಿ ಕಣ್ಣ ಹೊಡೆದಾಳು, ಪಾರ್ಲೆ ಬಿಸ್ಕೀಟ ತಿನ್ನಿಸೊಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ. ಹೊಲದಾಗ ಜೋಡ್ಯತ್ತ ಕಟ್ಟಿನ ದುಡಿತೇನ ಅಂತಿದ್ಲು ಚಿನ್ನ, ನಿನಗ ಆಗತೀನಿ ಬೆನ್ನ. ಆಗಿದ್ಲು ಕಣ್ಣ ಮನಸ್ಸಿಗೆ ಹಚ್ಚಳ ಬಣ್ಣ, ಕಡಿಗೂ ಕೊಟ್ಟು ಹಾಲು ನನಗ ಮಣ್ಣ. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ. ಬಾಗಿದ ನೋಡಿ ಕಣ್ಣ ಹೊಡೆದಾಳೋ, ಪಾರ್ಲೆ ಬಿಸ್ಕೀಟ ತಿನ್ನಿಸೊಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ. ಕಟ್ಟಿಕೊಡಲೆನ್ನ ತಾಜ ಮಹಲ, ಅಕ್ಕಿ ಸಲವಾಗಿ ಮಾಡ್ಯನ ಊರು ತುಂಬ ಸಾಲ. ಹಾಕೊಂಡ ಹೋಗಲೇನ ಅಕ್ಕಿ ನನ್ನ ಜೈಲ, ಕೊಡಲಕ ಬರತೀಗಿಲ್ಲೋ ನನಗ ಬೇಲ. ತಪ್ಪಿದ್ದರ ಗೆಳೆಯ ನನ್ನ ಕೊಲ್ಲ, ಮೋಸದ ಹುಡುಗ್ಯಾರ ನನಗ ಬೇಕಾಗಿಲ್ಲ. ದೋಸ್ತಿನೇ ಆಸ್ತಿ ಬ್ಯಾರೆ ಏನೂ ಇಲ್ಲ. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ. ಬಾಗಿಟ ನೋಡಿ ಕಣ್ಣ ಹೊಡೆದಾಳು, ಪಾರ್ಲೆ ಬಿಸ್ಕೀಟ ತಿನ್ನಿಸೊಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ. ಓಕೆ, ಥ್ಯಾಂಕ್ ಯು ಅಣ್ಣ ಗೌಡ್ರೆ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕು ಹೊಡಿ ತಣ್ಣನು 2 ಬೀರು ಕುಡ್ರಿ ಕರೆ
ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನು ಯಾರು ಬೀರು ಕೂಡ್ರಿ ಕರೆ ಆದ್ರೆ ಕಣ್ಣೀಲೆ ಲುಕ್ ಕೊಟ್ಟು ಹುಡುಗರ ದಿಕ್ಕ ತಪ್ಪಿಸೋ ಹುಡುಗ್ಯಾರ ಒಟ್ಟ ನಂಬಕ್ಕೆ ಹೋಗ್ಬೇಡ್ರಿ. ಹಾಂ, ಸಮಯ ಬಂದಾಗ ಸೆಫ್ಟಿಗಿರೋ ಇಂಜೆಕ್ಷನ್ ಮಾಡ್ಕೊರಿ, ಆದ್ರೆ ಲಿಫ್ಟಿಗೆ ಹಚ್ಚೋ ಹುಡುಗ್ಯಾರ ಒಟ್ಟ ನಂಬಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ನಾ ಯಾವತ್ತೂ ನಮ್ಮ ಹುಡುಗರ ಪರನ. ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ. ಹಂಗ ಊರಾಗ ನಮ್ಮಂಥ ಹುಡಾಳು ಹುಡ್ರು ಇದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ಬರಲಿ ಜೋರ ಚಪ್ಪಾಳೆ. ಥ್ಯಾಂಕ್ ಯು. ಹಿಂಗಂತೀರಿ ಮತ್ತು ನಾಳೆ, ಇವತ್ತು ಹಿಂಗಂತೀರಿ ಮತ್ತು ನಾಳೆ ಎಸ್ ಡಾನ್ಸ್ ಬನ್ನಿ. ಬೆಳಗಾಂ ತಂಡ ಎಲ್ಲಮ್ಮನ ಹಾಡು ದಯವಿಟ್ಟು ಬೇಗ ಬೇಗ ಬರಬೇಕಂತ ಕೇಳ್ಕೊತಾ, ಮುಂದಿಂದಾಗಿ ಜಾನಪದ ಲೋಕದ ಇಬ್ಬರು ಅದ್ಭುತ ಗಾಯಕರು. ಒಂದು ಕಡೆ ಗಾಯಕರಾದಂಥ ಹೇಮಂತ್ ಸರ್ ಅವರು, ಜೊತೆಗೆ ಕಿರಣ್ ರಾಜ್ ಕರ್ಣದರ್ವಯ್ಯ ಹಾಗೂ ಶ್ವೇತಾ ಲಹರಿ ಇವರೆಲ್ಲರೂ ಬರ್ತಾ ಇದ್ದಾರೆ. ಸೊ ಇವಾಗ ತಮ್ಮ ಮುಂದೆ ಎರಡು ಜೋಡೆತ್ತುಗಳು, ಜನಪದ ಲೋಕದ ಜೋಡೆತ್ತುಗಳು, ಸ್ನೇಹಿತರು, ಫೀಲ್ಡಲ್ಲಿ ಎಷ್ಟೇ ಹೆಸರು ಮಾಡಿದ್ರು ದೋಸ್ತರಾಗಿರೋಣ ಅಂತೇಳಿ ದೋಸ್ತ್ ಕುಚುಕು ದೋಸ್ತುಗಳು ಮಾಳು ಅಣ್ಣ ಬಾಳು ಅಣ್ಣ ಇಬ್ಬರು ಬರ್ರಿ ಅಣ್ಣ. ಎಸ್, ಇದು ನಿಜವಾದ ಕಲಾವಿದರ ಸ್ನೇಹ. ಉತ್ತರ ಕರ್ನಾಟಕದ ಎರಡು ನಕ್ಷತ್ರಗಳು ಇಡೀ ಸಂಗೀತವನ್ನು, ಇಡೀ ಒಂದು ಜಾನಪದ ಲೋಕವನ್ನು ಮೆಚ್ಚುವಂಥ ಕೆಲಸ ಮಾಡಿದವರು. ಸರ್ ಹೇಳಿ, ಏನೋ ಆಸೆ ಇದೆ? ಏನಿಲ್ಲ. ಆಮೇಲೆ ಇಬ್ಬರು ಸೇರಿ ಹಾಡ್ತಾರೆ, ಅದಕ್ಕೆ ಇಬ್ಬರನ್ನೂ ಕರೆದೇವಿ. ಎಸ್ ಸರ್, ಯಾವ್ದು ಹಾಡಾಡ್ತೀರಾ ಜೋಡೆತ್ತುಗಳು? ಓಕೆ, ಒಂದು ಕಡೆ ಬಿಗ್ ಬಾಸ್, ಒಂದು ಕಡೆ ಸರಿಗಮಪ, ಒಂದು ಕಡೆ ಹಿತ್ತಲಕ್ಕ ಕರಿಬೇಡ ಮಾವ, ಇನ್ನೊಂದು ಕಡೆ ಲುಂಗಿ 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 ನೀ ಜಗ್ಗಬೇಡ ಅಂಗಿ. ನೋಡೋಣ, ಈ ಕಡೆದವರು ಬಾಳೂನ ಫ್ರೆಂಡ್ಸು ಫಾಲೋವರ್ಸು, ಆ ಕಡೆದವರು ಮಾಳೂನ್ ಫಾಲೋವರ್ಸು. ಈ ಕಡೆ ಹೆಚ್ಚು ಚಪ್ಪಾಳೆ ಬರ್ತಾವ, ಈ ಕಡೆ ಹೆಚ್ಚು ಚಪ್ಪಾಳೆ ಬರ್ತಾವ. ನೋಡೋಣ ಒಟ್ಟಾಗಿ. ಭವಾನಿ ಸರ್ ಯಾವ್ದ ಹಾಡ ಹೇಳಿದ್ರಲ್ಲ, ಹಾಡ ಹೇಳ್ರಿ ಒಂದ್ಸಲ. ಬರ್ಲಿ ಜೋರ ಚಪ್ಪಾಳಿಗಳು. ನಿಜವಾಗ್ಲೂ ಭವಾನಿ ಸರ್ ಸುಮಾರು ವರ್ಷಗಳಿಂದ ಒಂದು ಬಾಂಧವ್ಯ ನಮ್ಮೆಲ್ಲರ ಜೊತೆಯಾಗಿ ಅವರ ಎಷ್ಟೋ ಕಾರ್ಯಕ್ರಮಗಳು ಮಾಡಿದಾಗ ನಾವೆಲ್ಲ ಹೋಗಿ ಅವ್ರ ಕಾರ್ಯಕ್ರಮಗಳಲ್ಲಿ ನೀಡಿ ಬಂದಿದ್ದೀವಿ ಎಷ್ಟೋ ಮಂದಿ ಕಲಾವಿದರಿಗೆ. ಅನ್ನದಾತ್ರ ಅಂದ್ರೂ ಕೂಡ ತಪ್ಪಾಗಲ್ಲ. ಒಂದ್ಸಲ ಜೋರಾದ ಚಪ್ಪಾಳಿಗಳು ಬಲ್ಲಿ ಗಟ್ಟಿಯಾಗಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಓಕೆ ಸರ್, ಕಂಟಿನ್ಯೂ ಸ್ಟಾರ್ಟ್ಸ್. ಓಕೆ, ಈಗ ಹಲೋ, ಹಾಡುವ ಗೀತೆ ಯಾವ್ದಪ್ಪ ಅಂತ ಕೇಳಿದ್ರೆ, ತಂದೀನಿ ಬುಲೋರ ನೋಡಕ ನೀ ಬಾರ ಹೋಗುನು ಇಬ್ರು ಕೂಡಿ. ಓಕೆ, ಈ ಗೀತೆ ನಿಮಗಾಗಿ ಅಂತ ಹೇಳ್ತಾ ಇದ ಪಲ್ಲವಿ ಆದ ಕೂಡಲೇ ಚರಣ ಬಂದ ಕೂಡಲೇ ಎಲ್ಲರೂ ಸೇರಿ ಹಾಡ್ಬೇಕಾಗಿರ್ತೈತಿ. ಹಾಡ್ತಿರಲ್ಲ? ಓಕೆ, ಕೊಡ್ತಮ್ಮ ಟ್ರ್ಯಾಕ್ ಟ್ರ್ಯಾಕ್ ಅಪೇಕ್ಷೆ ಮೇರೆಗೆ ಇನ್ನೊಂದೆರಡು ಲೈನ್. ಕೆಂಪನ ಹುಡುಗಿ ಕಣ್ಣಾಗ ನಟ್ಟಿ ಕರಿಯ ಚೂಡ್ಯಾಗ, ಸುಮ್ ಹಾಡ್ಮೋನಿ ಅಷ್ಟ, ಅದನ್ನ ಟ್ರ್ಯಾಕ್ ಬೇಡ, ಸುಮ್ ಹಾಡಂಗ. ಎಷ್ಟು ಫೀಲ್ ಐತ್ರಿ ಸರ್ ಅದು ಹಾಡ, ಎಷ್ಟು ತ್ರಾಸ ಮಾಡ್ಕೊಂಡ್ ಬರ್ದಿರ್ಬೇಕಂತ. ಓಕೆ, ಕೆಂಪನ ಹುಡುಗಿ ಕಣ್ಣಾಗ ನಟ್ಟಿ ಕರಿಯ ಚೂಡ್ಯಾಗ, ನನ್ನ ಹೆಸರ ಯಾಕ ಬರೆಸಿದಿ ಹೇಳ ನಿಮ್ಮನಿ ಗೋಡ್ಯಾಗ, ಕುಂತರೂ ಸಮಾಧಾನಿಲ್ಲ ನಿಂತರೂ ಸಮಾಧಾನಿಲ್ಲ, ಮಲಗಿದರೂ ಕಣ್ಣಿಗೆ ನಿದ್ದಿಲ್ಲ ಗೆಳತಿ. ಕೆಂಪನ ಹುಡುಗಿ ಕಣ್ಣಾಗ ನಟ್ಟಿ ಕರಿಯ ಚೂಡ್ಯಾಗ, ನನ್ನ ಹೆಸರ ಯಾಕ ಬರ್ಸಿದಿ ಹೇಳ ನಿಮ್ಮನಿ ಸಂದರ್ಯಾಗ. ಯಾವ್ಯಾವ ಸಂದ್ರ್ಯಾಗ ಹೆಸರು ಬಂದವು ಗೊತ್ತಿಲ್ಲ. ರೆಡಿ, ಈಗ ಫೀಲಿಂಗ್ ಸಾಂಗ್ ಆತ. ಇನ್ನೊಂದು ಹುರುಪಿನ ಹಾಡ ನಮ್ಮ ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತ್ತೈ,
ಹಲೋ ಮೋಸಗತಿ ಓಕೆ ಫೀಲಿಂಗ ಬೇಕಾ? ಇನ್ನೊಂದು ಹಂಗಾರ ಫೀಲಿಂಗ್ ಸಾಂಗ್. ಓಕೆ ನಿಮ್ಮ ಇಚ್ಛೆ ಅಂತೆ ಆಗಲಿ. ಅಲ್ಲ ನೀ ನಡೆದ ಹೊಂಟರ ಸಾಕ ಅಲ್ಲ, ಅದನ್ನ ಹಾಡಂಗಿಲ್ಲ, ಫೀಲಿಂಗ್ ಸಾಂಗ್ ಹಾಡತ್ತೀವಿ ಅದಕ್ಕಿಂತ ಮುಂಚೆ. ಹಲೋ ರೆಡಿ?